ಗುಡ್ ಮಾರ್ನಿಂಗ್ ಎವ್ರಿಬಡಿ. ನಾನು ಗುರು ರಾಘವೇಂದ್ರ, ಪ್ರಾಪರ್ಟೀಸಿಂದ ನಂಜನಗೂಡು ಶಶಿ ಮಾತಾಡ್ತಿರೋದು. ಈ ತೋಟ ಪಕ್ಕ ಕಾಣ್ತಾಯಿದೆಯಲ್ಲ, ಅದೇ ವಿಲೇಜ್. ಅದು ವಿಲೇಜಿಂದ ಈ ಒಂದು ಸ್ಪಾಟ್ಗೆ ಒಂದು 20 ಮೀಟ್ರು, ಒಂದು 20 ಮೀಟ್ರ್ ಅಂತರದಲ್ಲಿ 1 ಎಕರೆ ಪ್ರಾಪರ್ಟಿ ಮಾರಾಟಕ್ಕಿದೆ. ಈ ಮನೆ ಆಪೋಸಿಟೆ. ಸೊ ಲ್ಯಾಂಡ್ ಬಂದು ನೋಡಿ, ಇದು ತಾರ್ ರೋಡ್. ಇದು ಈ ಬೇಲಿ ಇದೆಯಲ್ಲ, ಈ ಬೇಲಿಯಿಂದ ಒಂದು 50 ಅಡಿ ಎಂಟ್ರೆನ್ಸ್ ಸಿಗುತ್ತೆ ಈ ಎಲೆಕ್ಟ್ರಿಕ್ ಲೈನ್ ತನಕ. ಬಟ್ ಇದು ಲ್ಯಾಂಡ್ ಹೈಟ್ ಇದೆ, ಇದು ರೋಡು ಡೌನ್ ಇದೆ, ಎಂಟ್ರೆನ್ಸ್ 50 ಅಡಿ ಸಿಗುತ್ತೆ ಅಷ್ಟೆ ಈ ಬೇಲಿಯಿಂದ ಎಲೆಕ್ಟ್ರಿಕ್ ಲೈನ್ ತನಕ. ಒಂದು 50 ಅಡಿ ಸಿಗುತ್ತೆ ಎಂಟ್ರೆನ್ಸ್. ಇದು ತಾರ್ ರೋಡ್ ಎಂಟ್ರೆನ್ಸ್, ಇದು ಜೊತೆಗೆ ವಿಲೇಜ್ ಅಟ್ಯಾಚ್ ಆಗಿದೆ. ಈ 1 ಎಕರೆ ಲ್ಯಾಂಡ್ಗೆ ಇಲ್ಲೇ ಗೇಟ್ ಹಾಕ್ಕೋಬೋದು ಬೇಕಾದ್ರೆ. ಸೊ ಇಲ್ಲೇ ಇಲ್ಲೇ ಎಂಟ್ರೆನ್ಸ್ ಮಾಡ್ಕೊಬೋದು. ಈ ರೋಡಲ್ಲಿ ಮನೆ ಕಾಣ್ತಾ ಇದೆಯಲ್ಲ, ಈ ರೋಡಿಗೆ ಸೇರಿದಂಗೆನೆ ಈ 1 ಎಕರೆ ಪ್ರಾಪರ್ಟಿ ಇರುವಂಥದ್ದು. ಇಲ್ಲಿ ಕಲ್ಟಿವೇಷನ್ ಆಗಿದೆಯಲ್ಲ, ಇಲ್ಲಿಂದ ಆ ಬೆಲ್ಲಿ ತನಕ. ಇದು ರೋಡ್ ಎಂಟ್ರೆನ್ಸ್. ಇದು ಇದು ಬೇರೆಯವ್ರದ್ದು ಜಾಗ. ಇದು ಈ ಪೀಸ್ ಇದೆಯಲ್ಲ, ಕಲ್ಟಿವೇಷನ್ ಆಗಿಲ್ವಲ್ಲ, ಇದು ಬೇರೆಯವ್ರದ್ದು. ಇದು ಕಲ್ಟಿವೇಷನ್ ಆಗಿರೋದು, ಮಾರಾಟಕ್ಕಿರುವಂತಹ 1 ಎಕರೆ ಪ್ರಾಪರ್ಟಿ. ಇದು ಸ್ಟ್ರೈಟ್ ಹೋಗುತ್ತಿದ್ದು ಆ ಲಾಸ್ಟ್ ಬೆಲ್ಲಿ ತನಕ. ಸೊ ಇದು ರೋಡ್ ಫೇಸಿಂಗ್, ಇದು ಈ ಕಡೆಗೆ ಲ್ಯಾಂಡು. ಇದು ಮೈಸೂರು ರಿಂಗ್ ರೋಡಿಂದ 30 ಕಿಲೋಮೀಟ್ರ್ ಆಗುತ್ತೆ. 30 ಕಿಲೋಮೀಟರ್ಸ್ ಫ್ರಮ್ ಮೈಸೂರು ರಿಂಗ್ ರೋಡ್. ಊಟಿ ರೋಡಿಂದ 7 ಕಿಲೋಮೀಟ್ರ್ ಆಗುತ್ತೆ. 7 ಕಿಲೋಮೀಟರ್ಸ್ ಫ್ರಮ್ ಊಟಿ ರೋಡ್. ಆವಾಗಲೂ ಇಲ್ಲಿ ಗೇಟ್ ಹಾಕೋಬೋದು ಅಂತ ಹೇಳಿದೆ ನೋಡಿ. ಇದು ಇದು ಬೇಲಿ ತನಕ ಇದೆಯಲ್ಲ, ಈ ಬೇಲಿ ಇದು ಇದ್ರಿಂದ ಪಕ್ಕಕ್ಕೆ ರಸ್ತೆಗಿರೋದು ಬೇರೆಯವ್ರದ್ದು. ಅದು ಮತ್ತೆ ಈ ಬೇಲಿಯಿಂದ ಇದೇ ಸರ್ವೆ ನಂಬರು. ಇಲ್ಲಿ ಮಧ್ಯ ಕಟ್ಟೆ ಥರ ಬಂದಿದೆ. ಬಟ್ ಈ ಲ್ಯಾಂಡ್ ಓನರ್ಗೆ ಈ ವಿಚಾರ ಗೊತ್ತಿರಲಿಲ್ಲ. ಬಟ್ ಸರ್ವೆ ಮಾಡಿದಾಗ ಈ ಲ್ಯಾಂಡ್ ಬಂದು ಇನ್ನೂ ಆ ಕಡೆಗೂ ಸ್ವಲ್ಪ ಹೋಗಿದೆ ಅಂತ ಸರ್ವೆನಲ್ಲಿ ಗೊತ್ತಾದ ಮೇಲೆ, ಸೊ ಅಲ್ಲಿ ತನಕ ಇವರು ಕಲ್ಟಿವೇಷನ್ ಮಾಡಿಸಿದ್ದಾರೆ. ಮಧ್ಯ ಒಂದು ಸಣ್ಣ ಕಟ್ಟೆ ಥರ ಬಂದಿದೆ, ಇದನ್ನು ರಿಮೂವ್ ಮಾಡ್ಬೋದು. ಸೊ ಅದನ್ನು ಬೇಕಾದ್ರೆ ಚರ್ಚೆ ಮಾಡಿ ಅವ್ರ ಹತ್ರ ಇದನ್ನು ರಿಮೂವ್ ಮಾಡಿಸಿ ಮಣ್ಣನ್ನು ಆ ಕಡೆ ಹಾಕ್ಸ್ಬೋದು. ಇದನ್ನು ಇದಕ್ಕೆ ಸೇರಿದಂಗೆ ಮಧ್ಯದಲ್ಲಿ ಒಂದು ಸ್ವಲ್ಪ ಮರಗಳಿವೆ, ಇದನ್ನು ಬೇಕು ಅಂದರೆ ಇಟ್ಕೊಬೋದು, ಬೇಡ ಅಂದರೆ ರಿಮೂವ್ ಮಾಡ್ಬೋದು. ಸೊ 1 ಎಕರೆ ಪ್ರಾಪರ್ಟಿ ಇದು. ಅದೇ ತಾರೋಳದು. ಸೊ ಇವಾಗ ಇಲ್ಲೂ ಕೂಡ ತಿರುಗಾಡ್ತಾ ಇದ್ದಾರೆ. ಬಟ್ ಅಧಿಕೃತವಾಗಿ ಈ ಲ್ಯಾಂಡ್ಗೆ ತಾರ್ ರೋಡ್ ಎಂಟ್ರೆನ್ಸ್ ಇದೆ. ಸೊ ಇಲ್ಲಿಂದ ಇಲ್ಲೇನು ಕಲ್ಟಿವೇಷನ್ ಮಾಡಿದಾರಲ್ಲ ಇಲ್ಲಿ ತನಕ. ಅಲ್ಲಿ ಕಾಂಪೌಂಡ್ ಥರ ಮಾಡ್ಕೊಂಡಿರೋದು ಪಕ್ಕದ ಜಮೀನದು. ಸೊ ಈ ಲ್ಯಾಂಡ್ ಬಂದು ಲಾಸ್ಟ್ ಬೇಲಿ ತನಕ ಇದೆ. ಸಾಯಿಲ್ ಬಂದು ರೆಡ್ ಸಾಯಿಲ್ ಇದು, ಅಂದರೆ ತೀರಾ ಡಾರ್ಕ್ ರೆಡ್ ಸಾಯಿಲ್ ಅಲ್ಲ. ಬಟ್ ವ್ಯವಸಾಯಕ್ಕೆ ಚೆನ್ನಾಗಿದೆ, ಮಾಡ್ಬೋದು ನೋಡಿ. ಕಟ್ಟೆ ಏನಿದೆಯಲ್ಲ, ಸೊ ಇಲ್ಲಿಂದ ಇದು ಸ್ವಲ್ಪ ಒಂಚೂರು ದೊಡ್ಡದಿದೆ ಇದು, ಆದರೆ ಈ ಕಡೆ ಬಂದು ಸಣ್ಣದಿದೆ ಇದು. ಸೊ ಇದನ್ನೆಲ್ಲ ಒಂದು ಇದನ್ನೆಲ್ಲ ಹೊಡೆದು ಪಕ್ಕಕ್ಕೆ ಹಾಕಿದ್ರೆ ಒಂದು ಲೆವೆಲ್ಗೆ ಬರುತ್ತಿದ್ದು.
ಸೊ ಪ್ರೆಸೆಂಟ್ ಇವಾಗ ಇದು ಟೂ ಪಾರ್ಟ್ ಥರ ಕಾಣ್ತಾ ಇದೆ, ಬಟ್ ಎರಡು ಕೂಡ ಒಂದೇ ಸರ ನಂಬರು, ಒಬ್ಬರೇ ಓನರ್ ಇದು. ಇದು ಸಂಯೋಜಿತ ಆಸ್ತಿ, ಮೂಲ ಬಂದು ಜನರಲ್ ಕೆಟಗರಿ. ಸೊ ಈ ಪ್ರೆಸೆಂಟ್ ಇರೋರು ಇದನ್ನು ಬೈ ಮಾಡಿರೋಂಥದ್ದು ಇದು. ಸೊ ಎಲ್ಲ ದಾಖಲೆಗಳು ಕೂಡ ಕ್ಲಿಯರ್ ಇದೆ, ರೆಡಿ ಫಾರ್ ರಿಜಿಸ್ಟ್ರೇಷನ್ಗಿದೆ ಇದು. ಸೊ ಇದು ಕಸಬಾ ಲಿಮಿಟಲ್ಲೇ ಬರೋವಂಥದ್ದು, ಜಸ್ಟ್ 7 ಕಿಲೋಮೀಟ್ರ್ ಇದೆ ಊಟಿ ರೋಡಿಂದ, 30 ಕಿಲೋಮೀಟ್ರ್ ರಿಂಗ್ ರೋಡಿಂದ ಇರೋವಂಥದ್ದು. ಸೊ ವಿಲೇಜ್ ಅಟ್ಯಾಚ್ ಆಗಿರೋವಂಥದ್ದು, ಇಲ್ಲಿ ಪಕ್ಕದಲ್ಲೂ ಕೂಡ ವಾಸ ಇದ್ದಾರೆ, ಎದುರುಗಡೆ ಫಾರ್ಮ್ ಇದೆ. ಈ ಜಮೀನಿನ ಪಕ್ಕದಲ್ಲಿ ಒಂದು ಸಣ್ಣ ಕೆರೆಯೂ ಕೂಡ ಇದೆ, ಅಲ್ಲಿ ಕಾಣ್ತಾ ಉಂಟಲ್ಲ ಅದು ಕೆರೆ, ಅದು ಸೊ ಇಲ್ಲಿ ನೀರಿಗೇನು ಕೊರತೆ ಇಲ್ಲ, ವಾಟರ್ ಸೋರ್ಸ್ ತುಂಬ ಇದೆ ನೋಡಿ. ಆ ಭಾಗದಲ್ಲಿ ಕಬ್ಬನ್ನೇ ಬೆಳೆದಿದ್ದಾರೆ, ಈ ಪಕ್ಕದಲ್ಲಿ ತೆಂಗಾಕಿದ್ದಾರೆ, ಎದುರುಗಡೆಯೂ ಕೂಡ ತೆಂಗಾಕಿದ್ದಾರೆ. ಸೊ ಇಲ್ಲಿ ವಾಟ್ರಿಗೇನು ಕೊರತೆ ಇಲ್ಲ, ಚೆನ್ನಾಗಿದೆ ಈ ಭಾಗ. ಓಕೆ, ಥ್ಯಾಂಕ್ಸ್ ಫಾರ್ ವಾಚಿಂಗ್.